ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸಿ ಅಂತ ಹೇಳ್ತಾ ನನ್ನ 2 ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು. ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು GS ಶಿವರುದ್ರಪ್ಪ ಅವರು ಬರೆದ ಹಾಡನ್ನು ಹಾಡಲು ಇಚ್ಛಿಸುತ್ತೇನೆ. ಹಾಡು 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 ಹಳೆಯದಾದರೇನು, ಭಾವನವನವೀನ ಎದೆಯ ಮಾವ ಹೊಮ್ಮುವುದಕ್ಕೆ ಭಾಷೆ ಹೊರಟು ಯಾನ. ಹಾಡು ಹಾಡು ಹಳೆಯ ಹಾಡು ಹಾಡು ಮತ್ತೆ ಅದನ್ನೇ ಕೇಳಿ ತಣಿಯುವೆ. ಹಳೆಯ ಹಾಡಿನಿಂದ ಹೊಸತು ಜೀವನ ಕಟ್ಟುವೆ. ಹಳೆಯ ಹಾಡಿನಿಂದ ಹೊಸತು ಜೀವನ ಕಟ್ಟುವೆ. ಹಾಡು ಹಾಡು ಹಮ್ಮು ನಿಮ್ಮು ಒಂದು ಇಲ್ಲ, ಹಾಡು ಹೃದಯ ತೆರೆದಿದೆ. ಹಾಡಿನಲ್ಲಿ ಲೀನವಾಗಲೇನ ಮನವು ಕಾಡಿದೆ. ಹಾಡಿನಲ್ಲಿ ಲೀನವಾಗಲೇನ ಮನವು ಕಾಡಿದೆ. ಹಾಡು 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 ಹಳೆಯದಾದರೇನು, ಭಾವ ನವನವೀನ.